ఏముందిరా చిలక లాంటి చిలకమ్మా, దీని అంతాలు, దీని పెదాలు, దీని నడుము చూస్తుంటే నా గుండెకాయ గడ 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 కొట్టుకుంటుంది. వదలా వచ్చిన ప్రతిసారి నీ గురించి కానీ నీ వంశం గురించి కానీ పెద్దగా చెప్పితే వినే జనానికి, చూసే జనానికి అది గుడిలో చెప్పే మంత్రం అవుతుంది.
తిక్కరేగి నాలాంటి ధనం ఒకే ఒక మాట చెబితే రంగమందిరం రివెంజ్ డైరెక్ట్ చెప్పకపోవటమా? ಈ ಫೀಲ್ಡ್ ಮೇಲೆ ಯಾರ ಹೆಸರು ಪರ್ಮನೆಂಟ್ ಕೆತ್ತಿರಲ್ಲ ಕಣೋ. ಯಾರ ಕಾಡಿ ಕಿಡುತ್ತಾರೆ ತೊಟ್ಟಾನೋ సరైన సింహం తగనంతరకు ఒక తీవేటగాడు మగడరా. సరైన సింహం తగిలినప్పుడే అసలైన వేటగాడు ఎవడనేది తెలిసేది. రానా ఇవ్వనికి ಇನ್ನೊಂದು ಹೆಸರು ಬೆಂಕಿ. ಈ ಬೆಂಕಿಯನ್ನು ಮುಟ್ಟಲೆತ್ತಿಸಿದ್ರೆ ಸುಟ್ಟು ಭಸ್ಮವಾಗಿ ಬಿಡ್ತೀರಾ? ಇವನು ಕೋಪಗೊಂಡು ಮೂರನೇ ಕಣ್ಣು ತೆರೆದರೆ ಇಡೀ ಪ್ರಪಂಚವೇ ಸುಟ್ಟು ಬೂದಿಯಾಗಿ ಬಿಡುತ್ತದೆ. ಇವನು ಆವೇಶಗೊಂಡರೆ ರಾಮಾಯಣದಲ್ಲಿ ರಾವಣ, ಮಹಾಭಾರತದ ದುಶ್ವಾಸನಾಗಿ ಬಿಡುತ್ತಾನೆ. ಅದ್ಭುತ ಈ ಶೂರನಿಗೆ ಆ ಬಡಾಧಿಕಾರಿ ದೀಪಾಳಿನ ಅವಮಾನ. ಇದೇ ದೀಪ ಈ ಗರ್ಭ ಶ್ರೀಮಂತನ ರಾಣನನ್ನು ಅಪ್ಪಿಕೊಂಡು ಮುದ್ದಾಡದ ಹೆಣ್ಣುಗಳನ್ನು ನರಕ ಲೋಕಕ್ಕೆ ಕಳಿಸುವುದೇ ಬೆಂಕಿಯ ಜೋಡಿ ಸರಸವನಾಡಲು ಬಂದೆಯ. ಈ ಬೆಂಕಿಯನ್ನು ಮುಟ್ಟಿದರೆ ಸುಟ್ಟು ಭಸ್ಮವಾಗುತ್ತೀಯ ಮಗನೇ. ಈ ರಾಣನ ಜ್ವಾಲೆಗಳಿಗೆ ಸಿಲುಕಿದವರು ಯಾರು ಬದುಕಿಲ್ಲ ಎನ್ನುವುದು ತಿಳಿಯದ ಆಸುರನು. ಪಾಪ ನಿನಗೇನು ಗೊತ್ತೋ ಇವನ ಕಪಟ ಕಾರಸ್ಥನ ಕರಾಳ ಕೃತ್ಯದ ಬಗ್ಗೆ? ಈ ರಾಣ ಪ್ರತಾಪನ ಕೈಯಿಂದ ತಪ್ಪಿಸಿಕೊಡೋ ಹಂತದ ಅಪ್ಸರೆ ಆ ದೀಪ. ಯೌವನವನ್ನು ಅನುಭವಿಸಬೇಕೆಂದು ಬಂದ ಈ ಮದನ ಮನ್ಮಥ ರಾಜನಿಗೆ ಅಡ್ಡಿಪಡಿಸಿದ ಆ ನಿನ್ನ ಪ್ರೇಮ ಬಂಗಾರ ಪಂಜರಕ್ಕೆ ನಾ ಬೀಸುವೆ ಶರಬಾಣವೆಂಬ ಶರಪಂಜರದ ಬಲೆ. ನನ್ನ ಮತ್ತೊಬ್ಬ ಸೂರ್ಯ ನಾನು ಮನಸ್ಸು ಮಾಡಿದ ಸರ್ವ ಸಂಪತ್ತನ್ನೆಲ್ಲ ಧೂಳೆಪ್ಪಿಸಿ ಬಿಡುವ ಕೋಡೆ ರಾಣ ಪ್ರತಾಪ. ಅಂಥದ್ರಲ್ಲೇ ನನ್ನ ವಿರುದ್ಧ ಸವಾಲು ಹಾಕಿದರೆ ಎದುರುವ ಗಂಡಲ್ಲ ಈ ಸಿಡಿಗುಂಡು.
ಏ ಮಲ್ಲ, ಕೈಯಲ್ಲಿರೋ ಬ್ರೀಫ್ ಕೇಸ್ ಅನ್ನು ಕೊಟ್ಟು ಹೊರಟು ಹೋಗು. ಸರ್, ಈ ಹಣ ನಮ್ ಸಾಹೇಬ್ರದ್ದು ಕಣ್ರಿ. ಕೊಡಕ್ ಆಗಲ್ರಿ ಸಾಹೇಬ್ರೆ. ಲೇ ಕತ್ರೆ, ಆ ಕುತಂತ್ರಿ ಕಚ್ಚಿನಾಯ್ ಬಾಸ್ ನಿನ್ನಕ್ಕೆ ನನಗಲ್ಲ ಕಣೋ. ಕೈಯಲ್ಲಿರುವ ಹಣವನ್ನು ಕೊಟ್ಟು ಹೊರಟು ಹೋಗು, ಇಲ್ಲವಾದರೆ ನಿನ್ನ ಪ್ರಾಣ. ಹೇಗಿದೆ ಹೇಗಿದೆ ಸೂರ್ಯ ಈ ರಾಣಾ ಪ್ರತಾಪನ ಕಪಟ ಕಾರಸ್ಥಾನ? ನನ್ನ ಗಡಿ ಭಾಗ ಇಷ್ಟೇ ಇದೆ ಎಂದು ಬಾಲ ಮುದಿರಿಕೊಂಡಿದ್ದರೆ ಸರಿ, ಇಲ್ಲವಾದರೆ ನಿನ್ನ ರುಂಡ ಮುಂಡಗಳನ್ನು ಚಂಡಾಡಿ ರುಂಡ ಮಾಲಿನ ಬದಲಿಗೆ ಸೇರಿಸಿಬಿಡುವ. ಈ ಚದುರಂಗದ ಚಕ್ರವರ್ತಿ ರಾಣಾ ಪ್ರತಾಪ कौन रे तुरी भगवान? देखो मुस्ता भगवान, ये दुनिया में ये राणा प्रताप सवाल कौन रहते हैं?
ಅಲ್ವಾ ಹಕ್ಕಿಗಳ ಚಿಲಿಪಿಲಿಗಾಗಿ ಇನ್ನು ಇಲ್ಲಿ ಹೌದು ತೇಜ್. ಅಲ್ಲ ಏನೋ ಅರ್ಜೆಂಟ್ ಆಗಿ ಒಂದು ವಿಷಯ ಮಾತನಾಡ್ಬೇಕು, ಬೇಗ ಬಾ ಅಂತ ಫೋನ್ ಮಾಡಿದ್ಯಲ್ಲ ತೇಜು. ಅದೇನ್ ವಿಷಯ? ದುಃಖದ ಸಂಗತಿಯೋ ಅಥವಾ ಸಂತೋಷದ ವಿಷಯವೋ? ದೀಪ ದೀಪ ಹಾಗಲೇ ಹೇಳಬೇಕಂತ ಅಂದುಕೊಂಡೆ ದೀಪ. ಆದರೆ ನನ್ನಲ್ಲಿ ಮಾತನಾಡುವ ಕಾತುರದಿಂದ ಆ ವಿಷಯ ಮರೆತೇ ಹೋಗಿ ಬಿಟ್ಟೆ. ನೋಡು ತೇಜು, ಈ ರೀತಿ ಕಾತುರ ಪಟ್ಟು ಆತುರದಿಂದ ವಿಷಯವನ್ನೆಲ್ಲ ಮರೆತು ಹೋಗಬೇಡ. ಅದೇನು ಹೇಳಬೇಕು ಅನ್ಕೊಂಡಿದ್ಯೋ ಹೇಳು. ದೀಪ, ಮೊನ್ನೆ ನಾನು ಕೆಲಸಕ್ಕೆ ಇಂಟರ್ವ್ಯೂಗೂ ಅರ್ಜಿಯನ್ನು ಹಾಕಿದ್ದಾನಲ್ಲ, ಆ ಇಂಟರ್ವ್ಯೂಗೆ ಈಗ ಕರೆದಿದ್ದಾರೆ. ಹೌದಾ? ಇದೇನ್ ತೇಜು? ಅಲ್ಲ ಇಷ್ಟೊಂದು ಸಂತೋಷದ ವಿಷಯವನ್ನ ನಗು ನಗುತ್ತಾ ಹೇಳದು ಬಿಟ್ಟು ಈ ರೀತಿ ದುಃಖದಿಂದ ಹೇಳ್ತಾ ಇದೆಯಲ್ಲ. ನೋಡು, ಆ ದೇವರ ದಯೆಯಿಂದ ಈ ಕೆಲಸ ನಿನಗೆ ಸಿಕ್ಬಿಟ್ರೆ ನನಗೆ ಅದೆಷ್ಟು ಸಂತೋಷವಾಗುತ್ತೆ ಗೊತ್ತಾ ತೇಜು? ದೀಪ, ಸಂತೋಷವಾಗುತ್ತಿದೆ. ಅಲ್ಲಿ ನೋಡಿ ಪ್ರಿಯೆ, ನೆತ್ತರದಲ್ಲಿರುವ ಹಕ್ಕಿಗಳ ಸಾಲು ಆಕಾಶಕ್ಕೆ ಮೊದಲು ಏರಿದಂತೆ ಆಗಿದೆ. ನಮ್ಮ ತೇಜು ಬರುತ್ತಾನೆ ಅಂತ ನೋಡುತ್ತೇವೆ. ಹೌದು ತೇಜು, ಕಣ್ಣಿನಲ್ಲಿ ಕಂಡಂತ ಪ್ರೀತಿ ಆಕಾಶಕ್ಕಿಂತ ಅಗಲವಾಗಿ ಹಬ್ಬಿದೆ. ಇನ್ನು ನಮ್ಮಿಬ್ಬರ ಪ್ರೀತಿ ಈ ಭೂಮಿ ಅನ್ನುವ ಬಳ್ಳಿಗಿಂತ ಅಗಲವಾಗಿ ಹಬ್ಬಿ ನಿಂತಿದೆ ತೇಜು. ಹೌದು ದೀಪ, ಇಂಥ ಹಡಂಬರ ಪ್ರೀತಿಗೆ ತಾಳಲಾಗದೆ ನನ್ನ ಹೃದಯದ ಗೂಡಿನಲ್ಲಿ ನಾನು ಕಟ್ಟಿದ ಕನಸುಗಳಿಗೆ ಜಾಗವಿಲ್ಲದೆ ಒಲವಲನೆ ಒಂದು ಅದ್ದಾಡುತ್ತಿದೆ. ದೀಪ, ಬೇಗನೆ ಬಂದು ಹಂಚಿಕೋ ಗೆಳತಿ. ಹೌದು ತೇಜ್, ನಾವು ಕಟ್ಟಿರುವ ಕನಸು ನನಸಾಗುವುದಕ್ಕಿಂತ ಮುಂಚೆ ಎಲ್ಲಿ ಚಂಡಮಾರುತದ ಗಾಳಿಗೆ ನಮ್ಮ ಈ ಕನಸುಗಳು ಅಲ್ಲೋಲ ಕಲ್ಲೋಲವಾಗುವುದು ತೇಜು. ದೀಪ, ಈ ನಿನ್ನ ಪ್ರಿಯತಮನು ನಿನ್ನ ಜೊತೆ ಯಾವ ಚಂಡಮಾರುತಕ್ಕೂ ಎದುರದೆ ಗಟ್ಟಿ ದಡ ತೇರಿಸುವ ಭಾರ ನನ್ನದು ಪ್ರಿಯೆ, ನನ್ನದು. ನೋಡ್ ತೇಜು, ನೀನ್ ಹೇಳುವ ಮಾತು ಸತ್ಯ. ಆ ನಂಬಿಕೆ ಏನೋ ನನ್ನಲ್ಲಿದೆ. ಆದ್ರೆ ನೀನು ಕೆಲಸಕ್ಕೆ ಅಂತ ಇಂಟರ್ವ್ಯೂಗೆ ಹೋದಾಗ ಎಲ್ಲಿಂದ ಮಣ್ಣ ನನ್ನನ್ನ ಬೇರೆಯವರಿಗೆ ಕೊಟ್ಟು ಮದುವೆ ಮಾಡಿಬಿಡ್ತಾನೋ ಅಂತ ನನ್ನಲ್ಲಿ ಭಯ ಶುರುವಾಗಿದೆ. ದೀಪ, ಆ ರೀತಿ ಆತಂಕ ಎಂದೆಂದಿಗೂ ಪಡಬೇಡ. ಈ ನಿನ್ನ ಪ್ರಿಯತಮನ ಜೊತೆ ಇರುವಾಗ ನಾನು ಇಂಟರ್ವ್ಯೂ ಮುಗಿಸಿಕೊಂಡು ನಿನ್ನ ಹಣ್ಣಿನ ಹತ್ತಿರ ನಮ್ಮ ಮದುವೆ ವಿಷಯವನ್ನು ಮಾತಾಡುತ್ತೇನೆ. ಈಗಲಾದರೂ ಸಂತೋಷವಾಗಿದ್ದ? ಅಬ್ಬಾ, ನಿನ್ನ ಮಾತನ್ನ ಕೇಳಿ ನನ್ನ ಮನಸ್ಸಿಗೆ ಈಗ ತುಂಬಾ ಸಂತೋಷವಾಯ್ತು ತೇಜು. ಇಂಥ ಸಂತೋಷ ವಿಷಯವನ್ನು ಎಂದೆಂದಿಗೂ ಮರೆಯಬೇಡ ದೀಪ. ನಿನ್ನ ಹೃದಯ ಭದ್ರ ಚುಪ್ಪಿನಲ್ಲಿ ಇಟ್ಟುಕೋ ದೀಪ. ಇಂಥ ಪ್ರೀತಿಯು ಅದೆಂದೆಂದಿಗೂ ದೂರವಾಗಲದು ಪ್ರಿಯೆ. ಕಂಗಾಳಿಯಲ್ಲಿ ಜೊತೆಗೂಡಿ ಬರುವಂತ ಭರಿತ ಪ್ರೇಮದ ಕಾರಂಜಿ ಸುಮಧುರ ಗೀತೆಯಂತೆ. ಹೌದು ತೇಜ್, ಈ ಸುಂದರವಾಗಿರುವ ಬೃಂದಾವನದಲ್ಲಿ ನಾನು ಹೂವಾಗಿ ಅರಳಿ ನಿಂತಿರುವಾಗ ನೀನು ದುಮ್ಮಿಯಾಗಿ ಬಂದು ಅದರ ರಸವನ್ನ ಹೀರಬಾರದೆ ಬಾರನ ಪ್ರಿಯತಮ. ಪ್ರೇಮ ಹೃದಯ ವೀಣೆನು ಅಮ್ಮ ಪ್ರಾಣಮ ಪ್ರೇಮ ಓ ಪ್ರೇಮ ಹೃದಯ ವೀಣೆನು ಅಮ್ಮ
అనురాగముతోనూనూవిది ప్రతి దుస్తరిలా బరికే నేను వాడి ఏది తోడి తోడి ప్రేమ హృదయ వీడెను అమ్మ ప్రణమా రుచికాంతులతో నన్ను చేరుకు దేవతలో నుడి వీడెను అమ్మ ప్రణమా కతిని కత్తినా పేరుమా చైత్రమా స్నేహమా ಮರಣದ ದಾರಿ ಹಾಡುವೆ ನಿನ್ನ ಸಾವಿನ ನಾನು
ನನಗೆ ಸೇರಬೇಕಾಯ್ತು 60 ಕೋಟಿ ಅಣ್ಣ ನನ್ನ ಖಜಾನೆಗೆ ಸೇರಿ ಹೋಯ್ತು. ಇದನ್ನು ಅರಿತ ಈ ರಾಣನ ವಿರುದ್ಧ ಕಾದಾಡುವುದು ಅಸಾಧ್ಯವೆಂದು ಬಾಲ ಮುದ್ರಿಕೊಂಡಿದ್ದರೆ ಎನ್ನುವುದು ಈ ಸೂರ್ಯನ ಪದ ಪುಂಜದಲ್ಲಿಲ್ಲ. ಅಂತ ಸಂದರ್ಭ ಬಂದರೆ ಸಮುದ್ರದಲ್ಲಿ ಅಪ್ಪರಿಸುತ್ತ ಬರುವ ಅರ್ಪಣದಲ್ಲಿಗೆ ಎದುರಾಗಿ ಈಜದೆ ಬಿಡಲಾರ ಈ ಮಹಾರಾಜ. ನನ್ನಷ್ಟಕ್ಕೂ ತಾನೇ ಮಹಾರಾಜನನ್ನು ಗೊತ್ತಿಕೊಳ್ಳದ ಸಾಧಕನ ಸೂರ್ಯ, ನಿನ್ನಲ್ಲಿರುವ ಕೋಟ್ಯಾನುಗಟ್ಟಲೆ ಆಸ್ತಿಯನ್ನು ನನ್ನ ಕೈವಶ ಮಾಡಿಸಿಕೊಳ್ಳಬೇಕೆನ್ನುವುದೇ ಈ ರಾಣ ಪ್ರತಾಪನ ಗುರಿ. ಬಾಣ ಬಿಡಲು ಬಂದರೆ ಆ ಬಾಣವು ತಿರುಗು ಬಾಣವಾಗಿ ಪ್ರಯೋಗಿಸುವ ಚತುರತೆ ಹೊಂದಿರುವ ಗಂಡದ ಗುಂಡಿಗೆ ಇರುವ ಗಂಡುಗಳಿಗಳು ಈ ಸೂರ್ಯ. ಲೇ ಸೂರ್ಯ, ನೀನೇ ಸಾಮ್ರಾಜ್ಯದ ಗಂಡುಗಲಿ ಎಂದು ನಿಗರಾಡಿದರೆ ನರಸಪ್ತನ ಮಟ್ಟ ನೀನಾಗಬೇಕಾಗುತ್ತದೆ. ಲೇ ಸೂರ್ಯ, ನೀನು ನನ್ನ ಗಂಡಸ್ಥಳಕ್ಕೆ ಸವಾಲಾಗುವ ಮೊದಲೇ ನಿನ್ನ ರೆಕ್ಕೆ ಪುಕ್ಕವನ್ನು ಕತ್ತರಿಸದೆ ಬಿಡಲಾರ ಈ ಸೇಡಿನ ಸಿಂಹದ ಮರೆ. ಮೈ ಮೇಲೆ ಎಚ್ಚರವಿಲ್ಲದೆ ಸಿಂಹದ ಮರೆಯಾಗಿ ಕಚ್ಚಲು ಬಂದರೆ ನಿನ್ನ ಜೊತೆ ಸೀಳಿ ರಕ್ತ ಕುಡಿಯುವ ಆಟವಾದೆ. ನಾನು ಮನಸ್ಸು ಮಾಡಿದ್ರೆ ಈ ಭೂಮಂಡಲದಲ್ಲಿ ರಾಣ ಎನ್ನುವ ನಾಮವನ್ನು ನಿರ್ನಾಮ ಮಾಡಿಬಿಡುತ್ತೇನೆ. ಎಚ್ಚರಿಕೆ ಮಗನೇ, ಎಚ್ಚರಿಕೆ. ನನ್ನ ಹಣೆ ಬರವನ್ನು ಬರೆದಿರುವ ಆ ಬ್ರಹ್ಮನೇ ನನ್ನ ಸಾವನ್ನು ಇನ್ನು ನೋಡಿಲ್ಲ ಅಂದ ಮೇಲೆ ಇನ್ನು ನೀನು ಯಾವ ಲೆಕ್ಕ? ಏ ಬಚ್ಚು, ಗಂಡಸತನವಿಲ್ಲದೆ ಷಂಡನಂತೆ ಬಾಳುವ ರಾಣ, ನಿನ್ನ ಕನಸಲ್ಲೂ ಕೂಡ ಈ ಸೂರ್ಯನ ಸಾವನ್ನು ಕಾಣಬೇಡ. ನಿನಗೆ ಎದುರಾಗುವ ಯೋಚನೆ ಇಲ್ಲಿಗೆ ಬಿಟ್ಟು ಬಿಡು. ಸಮಯ ಬಂದಾಗ ನಿನ್ನ ಮರಣದ ಸಮಾಧಿಯನ್ನು ತೋರುತ್ತೇನೆ. ಅಲ್ಲಿವರೆಗೂ ನೆಮ್ಮದಿಯನ್ನು ಉಸಿರಾಡು ಮಗನೇ. ಹೋಗು ಸೂರ್ಯ, ಹೋಗು. 10 ಮಹಾರಾಜರ ಎದುರಿಗೆ ನಿಂತು ಹೋರಾಡಿ ಅವರ ರುಂಡವನ್ನು ಚಂಡಾಡಿ ಅವರ ಸಮಾಧಿಯ ಮೇಲೆ ಸಾಮ್ರಾಜ್ಯವನ್ನು ಕಟ್ಟಿ ನನಗೆ ಯಾರು ಸರಿ ಸಾಟಿ ಇಲ್ಲವೆಂದು ಮೆರೆದಾಡುತ್ತಿರುವ ಈ ರಾಣ ಪ್ರತಾಪನಿಗೆ ಮಾರಣದ ಬೇರೇನೋ ನೆವರ್. ಲೇ ಸೂರ್ಯ, ನಿನ್ನ ಮುದ್ದು ಮುಖದ ತಂಗಿಯ ಬಾಳಿನ ಅಪನಂಬಿಕ ವಿಷ ಬೀಜವನ್ನು ಬಿತ್ತೆ ಅದನ್ನು ಎಮ್ಮರವಾಗಿ ಬೆಳೆಸಿ ಈ ರಾಣನ ಅಂಕರ್ವ ಗರ್ವದಿಂದ ಸುಂಟರ ಗಾಳಿಯಲ್ಲಿ ಎಬ್ಬಿಸಿ
ಬುಡ ಮೇಲಾಗಿ ಮಾಡಿಬಿಡುತ್ತಾನೆ ಈ ಚದುರಂಗದ ಚಕ್ರವರ್ತಿ. ನನ್ನ ಕುತಂತ್ರವನ್ನು ಸಾಧಿಸಲು ನನಗಿದೇ ಸರಿಯಾದ ಸಮಯ. ಆ ದೀಪಳಿಗೆ ನನ್ನ ಪತ್ತವೆಂಬ ಮೋಡಿಯನ್ನಾಕೆ ಚಿಕ್ಕಂದಿನಿಂದ ಬೆಳೆದು ಬಂದಿರುವ ಪ್ರೀತಿಯನ್ನು ನುಚ್ಚು ನೂರಾಗುವಂತೆ ಮಾಡದಿದ್ದರೆ ನನ್ನ ಹೆಸರು ಸವಾಲ್ ಹಾಕುವ ಚದುರಂಗದ ಚಕ್ರವರ್ತಿ ರಾಣಾ ಪ್ರತಾಪನೇ ಅಲ್ಲ. ಏ ಅಪ್ಪ ಸಾಕಾಗ ಹೋಗ್ಬಿಡತ್ ನೋಡ್ರಿ ನನಗಂತೂ ಈ ಟೈಲರ್ ಕೆಲಸ ಮಾಡಿ ರಾತ್ರಿನೂ ಕುಟ್ಬೇಕು ಹಗಲೂ ಕುಟ್ಬೇಕು. ಕುಟ್ಟಿ ನಂದಂತೂ ಚಿಪ್ಪೆಗ್ರು ಹೋಗ್ಬಿಡತ್ ನೋಡ್ರಪ್ಪ. ನಮ್ಮವ್ರ ಯಾವನ್ನ ಬಟ್ಟೆ ಇದ್ರೆ ತಗೊಂಬರ್ರಿ ಜಾತ್ರೆಗೆ ಹೊಲ್ದು ಕೊಡ್ತೀನಿ. ಆದ್ರೆ ಹುಡುಗರ್ದು ಮಾತ್ರ ಹೊಳೆಯೋದಿಲ್ಲ ನೋಡ್ರಿ. ಯೌವನದ ಹುಡುಗಿಯರ್ ಮಾತ್ರ ಹೊಡಿತೀನಿ. ಎಲ್ಲ ಬೇಡ ಅಂತ ಅಲ್ಲೇ ಅಬ್ಬಪ್ಪ ಹೌದಾ? राजकुमारिये टमटम करिए कोमलाकिए तो मुस्कुराए तेरा दिल सपन पे इतना सपन पे तेरा दिल सपन पे इतना सपन पे ಅಲ್ಲೇ ಯಾವ್ದು ಇದು 6 ಅಡಿ ಉದ್ದುದ್ದು 3 ಅಡಿ ಅಗಲದ್ದು ಅಪ್ಸರೆ ನಿಂತ್ಕೊಂಡಂಗ ಐತಲ್ಲ ಇಲ್ಲಿ. ಆಯ್ತು ಅಮ್ಮ. ಸಿಂಗಾಪುರದ ಶೈಲಜ ಏನ್ ಮಾಡಮ್ ಬಿಡಮ್ಮ, ನೀಸೆ ಈಗಿನ ಬೋಳ್ಸ್ಕೊಂಡ್ ಬಂದ್ಬಿಟ್ಟೆ. ಏನಿಲ್ಲ ನಮ್ಮ ಆಜಿದ ಏನಿಲ್ಲ ಸೇನಾ, ನಾನು ಬಟ್ಟೆ ಒಳ್ಳೆ ಟೈಲರ್ ಅಂತ ನಾವೇನ ಬಟ್ಟೆ ಗಿಟ್ಟ ಇದಾವೇನೋ ಹೊಲ್ದ್ತೀನಿ ಅಂತ ಕೇಳಿದೆ. ಹೌದೇ, ಯಾಕೆ ಹುಡುಕಿದ್ದೇನೇನೋ, ನನ್ನಿಂದ ಏನಾಗ್ಬೇಕಾಗಿತ್ತು ನಿನಗೆ? ಕಲ್ಲೇಶಣ್ಣ ಅಂತ ಆಯ್ತು, ನಿಗರ್ಕಂಡ್ರೆ ನೀನ್ ಮುಂದೆ ಹೋಗ ಸಾಕ್ ಪ್ರಾಣಿಗಳಿಗೆ. ಅಲ್ಲ, ನೀನ್ ಈ ರೀತಿ ಕಲ್ಲೇಶಣ್ಣ ಅಂತ ಕರೆದ್ರೆ ನನ್ ಮನ್ಸಿಗೆ ಭಾರಿ ಬೇಸರ ಆಗ್ಬಿಡುತ್ತೆ. ಅದಕ್ಕಿಂತ ಪ್ರೀತಿಯಿಂದ ಕಲ್ಲು ಮಾಮು ಅಂತ ಕರೀ. ಹಿಂಗ್ ಕರೆದ್ರೆ ನೋಡಿ ಏನೋ ಒಂಥರ ಖುಷಿ ಆಗುತ್ತೆ ಮನ್ಸಿಗೆ. ಮೆಣಸಿಗಾದ್ರೆ ಸರಿ, ಬೇರೆ ಎಲ್ಲ ಕಷ್ಟ ಅದನ್ ಬಿಡೆ, ಅದನ್
ಬಿಡು ನೀನ್ ಒಳಗಾಕನ ಜಾಕೆಟ್ ಕೊಡ್ಬೇಕ ಅಥವಾ ಹೊರಗಾಕ ನಾನು ಲಂಗ ಕೊಡ್ಬೇಕು ಹೇಳಿ ಸೀದಾ ಕಲೇಶ್ ಮಾಮ ಇದ್ದಾರ ಗಣೇಶ್ ಮಾಮ ಹೊರಗೆ ಹಾಕೊಳ್ಳೋ ಉದ್ದ ಲಂಗ ಟೈಟಾಗಿ ಮತ್ತೆ ಏನೇ ಶೈಲಾ ಏನು ಯೋಚನೆ ಮಾಡ್ಬೇಡ ನಾನು ಮನಚಾದ ಉಚ್ಚಾದ ನಾನ್ ಸೂಜಿ ಸುಚ್ಚಿದ್ರ ಸಾಕ್ ನೋಡ ಸೂಜಿ ಸುಚ್ಚಿ ಬಟ್ಟಿಗೆ ಹಚ್ಚಿದ್ರೆ ಸಾಕ್ ನೋಡ ಪುಸುಕ್ ಪುಸುಕ್ಕಂತ ಹೊರಗೋಗಿ ಟಸುಕ್ ಟಸುಕ್ಕಂತ ಬಂದ್ಬಿಡುತ್ತೆ ಏನಿಲ್ಲ ಗಣೇಶ ಇದೇ ನನ್ ಮಿಷಿನ್ ಸೌಂಡ್ ಇದೇ ಮಿಷಿನ್ ನಿಂದ ಇದೇ ಸೂಜೆಗೆ ಎಷ್ಟು ಜನದ ಹೆಣ್ಮಕ್ಳು ಬಟ್ಟೆ ಹೊಲ್ದು ಬಿಟ್ಟಿದ್ದಾರೆ ಕಣೆ. ಇದರಿಂದ ಇಂದಿಗೂ ಒಂದು ಚೂರು ಮನುಚಾಗಿಲ್ಲ ನೋಡಿ ನನ್ ಸೂಜಿ. ಅದು ಕೂಡ ಯಾವಾಗ ಬರ್ತೀಯ ನಾಳೆ ಸಂಜೆ ಕಡೆ ಬರ್ತೀನಿ ಆಗ ಬಂದು ಕೊಡು ಅಂತ ಬಾರೆ ಒಂದ್ ಸ್ವಲ್ಪ ಹತ್ರ ಬಾ ಅಂತೀನಿ ಅಷ್ಟು ದೂರ ನಿಂತಂದ್ರೆ ಹೆಂಗಾಯ್ತು ಮತ್ತೆ ಹೇಳ್ತೀನಿ ಮೈಕ್ ಗಾರ ಹಿಂಗೆಲ್ಲ ಮಾಡಿದ್ರೆ ತಡಿಯ ನಿನ್ನ ಹತ್ರ ಅಳ್ತಾನದು ಬಹಳ ಐತೆ ತಗಂತೀನಿ ಅದೆಷ್ಟೋ ಹುಡುಗಿರ್ತಾವೆ ಹೇಳ್ತಿದ್ದಾನಿದ್ದೆ ಕಣೆ ಆದ್ರೆ ನಿನ್ನ ಹತ್ರ ಅಳ್ತಿದ್ದಾನ ಕಣೆ ನಿನ್ನ ಹತ್ರ ಅಳ್ತಿದ್ದಾನಕ್ಕಾದ್ರೆ ಇದ್ ನೋಡೆ ಒಂದು ಮೈಯೆಲ್ಲ ಕರೆಂಟ್ ಜುಮ್ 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 ಏನಿಲ್ಲ ನೀನೇ ಒಂದ್ ಸ್ವಲ್ಪ ಬಿಚ್ಚೇಳಿದ್ರೆ ಏನಿಲ್ಲ ಕಣೆ ಮಾನಸ್ ಬಿಚ್ಚೇಳು ಅಂತಷ್ಟೇ ನೀನೇನಂತ ತಿಳ್ಕೊಂಡಿದ್ದೆ ಅಂತ ಅಲ್ಲ ನಾನು ನಿನಗೆ ಮಾನಸ್ ಮಟ್ಟ ಆಯ್ತು ಮತ್ತೆ ಈಗಿನ ಕೊಡ್ಲಿಲ್ಲ ಮಾನಸ್ನ ನೀನು ಒಂದ್ ಸ್ವಲ್ಪ ಜೋರಾಗಿ ಹೂ ಅಂದ್ಬಿಟ್ರೆ ಸಾಕೆ ನೋಡ ಜನಮು ಜೋರಾಗಿ ಸಾಕ್ಬಿಡೋಣ ಕೈ ಕೊಟ್ಟು ಬಂದೀನಿ ಇದು ಬೇರೆ ಕೊಂಡೈತಿ ಮತ್ತೆ ಈ ಕೈಯಿಂದ ತಪ್ಪಿಸ್ಕೊಂಡು ನೋಡ್ಬೇಕು ಅಂತೀನಿ ಸಣ್ಣ ಮೀಡಿಗ ನೋಡಿಸಿಬಿಡ ಒಂದು ಪ್ರೇಮದ ಜಾಸ್ತಿ ಎಬ್ಬಿಸ್ಬೇಡ. ಎಬ್ಬಿಸ್ಬಿಡ ಸಾಕು ಗಾಟ ಪಾದದ ಕೋಟೆ ಕಚ್ಚಾಡಿನಾಗ ನಿಂತಳ ತಡಿ ಬಿಡಿಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಹೊರತಳ ನನ್ನ ಹುಡುಕಿ ಹೊರತಳ ನನ್ನ ಹುಡುಕಿ
ನಿತ್ತಾಳ ಕಡಿ ಬಿಡುಕಿ ನಿತ್ತಾಳ ಕಡಿ ಬಿಡುಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಳ ನನ್ನ ಹುಡುಕಿ ಬರುತ್ತಳ ನನ್ನ ಹುಡುಕಿ ಕೋಟೆ ಪಂಚಾಟಿನ್ಯಾಗ ನಿತ್ತಾಳ ಕಡಿ ಬಿಡುಕಿ ನಿತ್ತಾಳ ಕಡಿ ಬಿಡುಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಳ ನನ್ನ ಹುಡುಕಿ ಬರುತ್ತಳ ನನ್ನ ಹುಡುಕಿ ಒಳಗಂಡ ತಿನ್ನ ಅಂತಿರನ್ನ ಕೋಲಾರದ ಮೀನ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ ಒಳಗಂಡ ತಿನ್ನ ಅಂತಿರನ್ನ ಕೋಲಾರದ ಮೀನ ಮುತ್ತಿನೊಳಗ ಮಸಾಗ ಮಾಡಿ ಮುತ್ತಿನೊಳಗ ಮಸಾಗ ಮಾಡಿ ಸರಿಯೇಳ ನೀನ ಬರದಿಲ್ಲ ಬೆನ್ನ ಬಾಗಲಕೋಟೆ ಪಂಚಾಟಿನ್ಯಾಗ ನಿತ್ತಾಳ ಕಡಿ ಬಿಡುಕಿ ನಿತ್ತಾಳ ಕಡಿ ಬಿಡುಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಳ ನನ್ನ ಹುಡುಕಿ ಬರುತ್ತಳ ನನ್ನ ಹುಡುಕಿ ಮರಸಾಕಿ ಎತ್ತಾರನಾಥ ನಿಂತಾಗ ತುತ್ತೂರಿ ಓದಿ ಕರಿಯಾಕಿ ಹತ್ತಿರ ನಿಂತಾಗ ನಕ್ಕೊತ್ತಾಡ್ಕೊತ ಮೈಯ ಮರಸಾಕಿ ಎತ್ತಾರನಾಥ ನಿಂತಾಗ ತುತ್ತೂರಿ ಓದಿ ಕರಿಯಾಕಿ ಕಣ್ಣ ಮಾರೆಯಾಗುವವರೆಗೂ ಕಣ್ಣ ಮಾರೆಯಾಗುವವರೆಗೂ ನತ್ತು ನಲಿಯಾಕಿ ಆಮೇಲೆ ಜಡಿಸಿ ಒಲಿಯಾಕಿ ಬಾಗಲಕೋಟೆ ಪಂಚಾಟಿನ್ಯಾಗ ನಿತ್ತಾಳ ಕಡಿ ಬಿಡುಕಿ ನಿತ್ತಾಳ ಕಡಿ ಬಿಡುಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಳ ನನ್ನ ಹುಡುಕಿ ಬರುತ್ತಳ ನನ್ನ ಹುಡುಕಿ ನಾಟವಾಡಿ ಕುದುರಿ ಅಂಗ ಐದಿ ನಡಿಗಿ ಕಣ್ಣಿಗೆ ಚಶ್ಮ ಕಾಲಾಗ ಚೈನ ಆಟಲೈ ಹುಡುಗಿ ನಾಟವಾಡಿ ಕುದುರಿ ಅಂಗ ಐದಿ ನಡಿಗಿ ನೈಸಾಗಿನ ಕಾಡಿ ಕಾಸಿ ಮಾಡಿದಿ ನೈಸಾಗಿನ ಕಾಡಿ ಕಾಸಿ ಮಾಡಿದಿ ನೀ ಎಂತ ಹೋಗಿ ತಾಯಂತ ಬಿಟ್ಟಿದಿ ಹೋಗಿ ಬಾಗಲಕೋಟೆ ಪಂಚಾಟಿನ್ಯಾಗ ನಿತ್ತಾಳ ಕಡಿ ಬಿಡುಕಿ ನಿತ್ತಾಳ ಕಡಿ ಬಿಡುಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಳ ನನ್ನ ಹುಡುಕಿ ಬರುತ್ತಳ ನನ್ನ ಹುಡುಕಿ
ಅವನಿಗೆ ಬಾಲದ ವಿಷ, ಈ ಸರ್ಪದಪ್ಪನಿಗೆ ಮೈಯಲ್ಲ ವಿಷ. ಹೇಗಿರುವೆ? ನನ್ನನ್ನು ಮರೆತು ಮರೆಯಾಗಿರುವೆಯಾ? ಈ ಸುಂದರವಾದ ಕಾಡಿನಲ್ಲಿ ನಾನು ಒಂಟಿಯಾಗಿ ನಿನ್ನ ಪ್ರೀತಿ ವ್ಯಾಮೋಹದಲ್ಲಿ ನಿಲ್ಲುವಂತಾಗಿದೆ ದೀಪ, ನಿಲ್ಲುವಂತಾಗಿದೆ ದೀಪ. ನಾ ಕಟ್ಟಿರುವ ಕನಸುಗಳನ್ನು ನೀನು ಮುಳ್ಳಾಗಿ ಸುಚ್ಚಬೇಡ. ಆ ಮುಳ್ಳಿನ ಗಿಡದಲ್ಲಿ ಎಷ್ಟೊಂದು ಸುಂದರವಾಗಿ ಕಾಣುತ್ತಿದೆ ಆ ಗುಲಾಬಿ ಹೂವು. ಆ ಗುಲಾಬಿಗೂ ಮುಳ್ಳಿನ ಆತರೆ ಬೇಕೇ ಬೇಕು ದೀಪ. ಅದಕ್ಕಾಗಿ ನೀನು ಗುಲಾಬಿಯಾಗಿ ಬಾ. ನಿನಗೂ ಆ ಗುಲಾಬಿಗೂ ನಾನು ಮುಳ್ಳಾಗಿ ರಕ್ಷಣೆ ಕೊಡುವೆ. ನನ್ನ ಹೃದಯದ ಬಾಗಿಲು ನಿನಗಾಗಿ ತೆರೆದಿದೆ. ಪಚ್ಚಿಯ ಗೂಡಿನಲ್ಲಿ ಹಕ್ಕಿಯಂತೆ ಹಾರಿ ಬಂದ ಈ ನನ್ನ ಹೃದಯದ ಗೂಡು ತೆರೆದ ಬಾ, ದೀಪ. ನಾವಿಬ್ಬರು ಸೇರಿ ಚಿತ್ರದುರ್ಗದ ಕೋಟೆ, ಕಲ್ಲಿನ ಕೋಟೆಯ ತೊತ್ತ ತುದಿಯಲ್ಲಿ ಕುಳಿತುಕೊಂಡು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಮುಟ್ಟಿಟ್ಟು ಕೈ ಮೇಲೆ ಕೈಯಾಗಿ ಆಡ ಮಾಡಿದ ಹಾದಿನ ಮಾತು ಮರೆತು ಹೋಯಿತೆ ದೀಪ. ನೀನೇ ನನ್ನ ಜೀವ, ನೀನೇ ನನ್ನ ಸರ್ವಸ್ವ ಅಂತ ಹೇಳಿದಲ್ಲಿ ಆ ಮಾತು ಕೂಡ ನನಗೆ ನೆನಪಿಗೆ ಬಾರದು ಹೋಯಿತೆ ದೀಪ. ಗೆಳೆಯ, ಒಂದು ದಿನಕ್ಕೆ ಒಂದು ಸರಿಯಾದರೂ ನಿನ್ನ ಮುಖ ನೋಡದಿದ್ದರೆ ನನಗೆ ಸಮಾಧಾನವಾಗುವುದಿಲ್ಲ ಅಂತ ಹೇಳುತ್ತಿದ್ದೀಯಲ್ಲೇ. ಆ ಮಾತು ಕೂಡ ನಿನಗೆ ನೆನಪಿಗೆ ಬಾರದೆ ಹೋಯಿತೆ ದೀಪ. ದೀಪ, ಎಲ್ಲಿರುವೆ? ಬಾ ನನ್ನ ಒಲವಿನ ಚೆಲುವೆ, ಬಾ. ದೀಪ ದೀಪ ಹೇ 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 ದೀಪ ಆಸೆಗಳು ನೂರಾರು ಬದುಕಿನಲ್ಲಿ ತುಂಬಿದಾಗ ಹೆಣ್ಣಿನ ಗುಣವ ತಿಳಿಯದರೆ ಗೆಳೆತನವ ಮಾಡಿದೆ. ಹೆಣ್ಣಿನ ಗುಣವ ತಿಳಿಯದರೆ ಗೆಳೆತನವ ಮಾಡಿದೆ. ಆಸೆಗಳು ನೂರಾರು ಬದುಕಿನಲ್ಲಿ ತುಂಬಿದಾಗ, ಆಸೆಗಳು ನೂರಾರು ಬದುಕಿನಲ್ಲಿ ತುಂಬಿದಾಗ ಹೆಣ್ಣಿನ ಗುಣವ ತಿಳಿಯದೆ ಗೆಳೆತನವ ಮಾಡಿದೆ. ಹೆಣ್ಣಿನ ಗುಣವ ತಿಳಿಯದೆ ಗೆಳೆತನವ ಮಾಡಿದೆ. ಆಸೆಗಳು ನೂರಾರು ದೀಪ ದೀಪ
ದೂರ ಮಾಡಿದೆ. ಹಣಕಾಸಿಗಾಗಿ ಪ್ರೀತಿಯ ಮಾಡಿದೆ ನೀನು, ಹೃದಯವ ಪ್ರೀತಿಸಿದವನ ನೀ ದೂರ ಮಾಡಿದೆ. ಇಲ್ಲದಿರೋ ಹಣವನ್ನು ಮನನೊಂದು ಹೇಳುವೆ, ಇಲ್ಲದಿರೋ ಮನನೊಂದು ಹೇಳುವೆ. ಅವಳ ಪ್ರೀತಿಗಾಗಿ ಹುಚ್ಚನಾಗಿ ಹೋದೆನಲ್ಲ. ಆಸೆಗಳು ನೂರಾರು ಬದುಕಿನಲ್ಲಿ ತುಂಬಿದಾಗ, ಆಸೆಗಳು ನೂರಾರು ಬದುಕಿನಲ್ಲಿ ತುಂಬಿದಾಗ, ಹೆಣ್ಣಿನ ಗುಣವ ತಿಳಿಯದೆ ಗೆಳೆತನವ ಮಾಡಿದೆ. ಹೆಣ್ಣಿನ ಗುಣವ ತಿಳಿಯದೆ ಗೆಳೆತನವ ಮಾಡಿದೆ. ಹೆಣ್ಣು ನಂಬಿದರೆ ನೀನು ಮಣ್ಣಾಗಿ ಹೋಗುವೆ, ಹಣ್ಣು ನಂಬಿದರೆ ನೀನು ಒಂದಾಗಿ ಬಾಳುವೆ. ಹೆಣ್ಣು ನಂಬಿದರೆ ನೀನು ಮಣ್ಣಾಗಿ ಹೋಗುವೆ, ಮಣ್ಣು ನಂಬಿದರೆ ನೀನು ಒಂದಾಗಿ ಬಾಳುವೆ. ನಂಬದಿರು ಹೆಣ್ಣನ್ನು ಮನನೊಂದು ಹೇಳುವೆ, ನಂಬದಿರು ಹೆಣ್ಣನ್ನು ಮನನೊಂದು ಹೇಳುವೆ. ಅವಳ ಪ್ರೀತಿಗಾಗಿ ಹುಚ್ಚನಾಗಿ ಹೋದೆನಲ್ಲ. ಆಸೆಗಳು ನೂರಾರು ಬದುಕಿನಲ್ಲಿ ತುಂಬಿದಾಗ, ಆಸೆಗಳು ನೂರಾರು ಬದುಕಿನಲ್ಲಿ ತುಂಬಿದಾಗ, ಹೆಣ್ಣಿನ ಗುಣವ ತಿಳಿಯದೆ ಗೆಳೆತನವ ಮಾಡಿದೆ. ಹೆಣ್ಣಿನ ಗುಣವ ತಿಳಿಯದೆ ಗೆಳೆತನವ ಮಾಡಿದೆ. ಆಸೆಗಳು ನೂರಾರು ದೀಪಾದಾಸೆಗಾಗಿ ಪ್ರೀತಿಯ ಮಾಡಿದೆ ನೀನು, ಹೃದಯವ ಪ್ರೀತಿಸಿದವನ ನೀ ದೂರ ಮಾಡಿದೆ. ನಂಬದಿರು ಹೆಣ್ಣನ್ನು ಮನನೊಂದು ಹೇಳುವೆ, ನಂಬದಿರು ಹೆಣ್ಣನ್ನು ಮನನೊಂದು ಹೇಳುವೆ. ಅವಳ ಪ್ರೀತಿಗಾಗಿ ಹುಚ್ಚನಾಗಿ ಹೋದೆನಲ್ಲ. ಆಸೆಗಳು ನೂರಾರು
ಆಸೆಗಳು ನೂರಾರು ಬದುಕಿನಲ್ಲಿ ತುಂಬಿದಾಗ ಹೆಣ್ಣಿನ ಗುಣವ ತಿಳಿಯದೆ ಗೆಳೆತನವ ಮಾಡಿದೆ ಹೆಣ್ಣಿನ ಗುಣವ ತಿಳಿಯದೆ ಗೆಳೆತನವ ಮಾಡಿದೆ ಹಣದಾಸೆಗಾಗಿ ಪ್ರೀತಿಯ ಮಾಡಿದೆ ನೀನು ಹೃದಯವ ಪ್ರೀತಿಸಿದವನ ನೀ ದೂರ ಮಾಡಿದೆ ಹಣದಾಸೆಗಾಗಿ ಪ್ರೀತಿಯ ಮಾಡಿದೆ ನೀನು ಹೃದಯವ ಪ್ರೀತಿಸಿದವನ ನೀ ದೂರ ಮಾಡಿದೆ ನಮ್ಮದಿರು ಹೆಣ್ಣನ್ನು ಮನನೊಂದು ಹೇಳುವೆ ನಮ್ಮದಿರು ಹೆಣ್ಣನ್ನು ಮನನೊಂದು ಹೇಳುವೆ ಅವಳ ಪ್ರೀತಿಗಾಗಿ ಹುಚ್ಚನಾಗಿ ಹೋದೆನಲ್ಲ ಆಸೆಗಳು ನೂರಾರು ಬದುಕಿನಲ್ಲಿ ತುಂಬಿದಾಗ ಆಸೆಗಳು ನೂರಾರು ಬದುಕಿನಲ್ಲಿ ತುಂಬಿದಾಗ ಹೆಣ್ಣಿನ ಗುಣವ ತಿಳಿಯದೆ ಗೆಳೆತನವ ಮಾಡಿದೆ ಹೆಣ್ಣಿನ ಗುಣವ ತಿಳಿಯದೆ ಗೆಳೆತನವ ಮಾಡಿದೆ ಆಸೆಗಳು ನೂರಾರು ದೀಪ